ಕೋಟೆ ಹೊಡೆದು ಕಡಿವಾಣ ಇಲ್ಲದ ಕುದುರೆ ಅಂತೇವೆ ವೇಗವಾಗಿ ಲೋಕದ ಸುಂದರಿ ಅಂತಿರುವ ಮಂಜುಳನ ಸೌಂದರ್ಯದ ಸೊಬಗು ನನ್ನ ಹೃದಯದಲ್ಲಿ ಶಾಶ್ವತವಾಗಿ ಇರಲು ಪಣ ತೊಟ್ಟಿದೆ ಈ ನನ್ನ ಹಂಬಲ. ನನ್ನ ಹಂಬಲದಾರ ಗಿಣಿಯಾಗಿ ಮಂಜುಳ ನನ್ನವಳ ಆದರೆ ಸರಿ, ಇಲ್ಲವಾದರೆ ಈ ನನ್ನ ಮೂವರ ಗೆಳೆಯರೆಂದೆನಿಸಿಕೊಂಡವರ ಜೊತೆ ಈ ರಘುವಿನ ಯುದ್ಧ ಪ್ರಾರಂಭವಾಗಲೇಬೇಕು. ಯುದ್ಧದಲ್ಲಿ ರಕ್ತದ ಕೋಡಿ ಹರಿದರೂ ಚಿಂತೆ ಇಲ್ಲ, ಅವಳ ಸೌಂದರ್ಯದ ಸೊಬಗು ನನಗೆ ದೊರೆಯಲೇಬೇಕು. ಈಗ ನನ್ನ ಕಣ್ಮುಂದೆ ಮಾಂಸದ ಮುದ್ದೆ ಇದ್ದಾಗೆ ನೀನು ಬರೀ ಎಲಬಟ್ಟಿದ್ದ ನಾಯಿಗೆ ಕಡಿವಾಣವಾಗಿ ನಿನ್ನ ಬಂಧನವನ್ನು ಇಟ್ಟುಕೊಂಡಿದರೆ ಎಷ್ಟು ಬಂದ ಎಂಟೊಂದು ನಾವು ಚಪ್ಪಾಳೆಗಟ್ಟುತ್ತೇವೆ. ಮುಂದೊಂದು ದಿನ ಇದೇ ಸಮಾಜ ಇವಳಂತ ಆದರಗಳೆಂದು ಚಪ್ಪಾಳ ತಪ್ಪಿಸಿಕೊಳ್ಳಿ, ಇವಳಂತ ಹೇಳಿ ಅನ್ನದು. ಒಂದೇ ಒಡನಿಂದ ಒಳಮೆಯನ್ನು ಬರೆದು ಮಾಡಿ ಆ ಬಡಗಂಡು ಮನೆಗಳು ಬಂದು ದ್ರೋಹಿ ನೀನು ಬದುಕಲೀಗ ಬಿಟ್ಟ ಬೀಡು, ನಿನ್ನ ಒಟ್ಟು ನಡಗಿಸುವ ಸುಡುಹಾಡೆಂಬುದು ನೀನೇನು ಬರೆಯೋ. ಚಂದ್ರ, ಕೊನೆಗೂ ನಿನ್ನ ಚಾತುರ್ಯದ ಧರಿಸಿನಿಂದ ಸಹೋದರಿಯ ಸೌಂದರ್ಯವನ್ನು ಶೇಖರಿಸಿ ನಾಸ್ತ್ರವನ್ನು ಬಿಟ್ಟು ನನ್ನಿಂದ ನನ್ನ ಸಹೋದರನ ಅಗಲಿಸಿದ ಈ ನಿನ್ನ ಶಕರಿ ಸಂಧಾನಕ್ಕೆ ಮೆಚ್ಚಿದೆ, ಈ ನಿನ್ನ ಅರಿಬುದ್ಧಿಗೆ ಮೆಚ್ಚಿದೆ. ಆದರೆ ಚಂದ್ರ, ನೀನು ನರಿಯಾದರೆ ನರನಾಗರರು ನಾವು. ಈ ನರನಾಗರ ಉತ್ತಮ ನಗರದಲ್ಲಿ ಕತ್ತನ್ನು ಮತ್ತೊಮ್ಮೆ ಎತ್ತಲಾದರೆ ಅದರ ಸುತ್ತುರಿಯಲೇ ಸಿಕ್ಕು ತಕ್ಕದ ತಗಿಸೆಂಬುದನ್ನು ಮಾತ್ರ ಮರೆಯದಿರು. ನೇಯ ದಿದ್ದರೆ ನೆನವ ನೀಡುವ ನರ ನಾನು, ಕೆಳಕಿದರೆ